ನಮಸ್ಕಾರ ವೀಕ್ಷಕರೇ, ನ್ಯಾಯವಾದಿಗಳ ಕ್ರಿಕೆಟ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಈಗ ಕರುಳ ಡಿಐಆರ್ ಗ್ರೌಂಡ್ ಇದೆಯಲ್ಲ ಧಾರವಾಡದ ಪೊಲೀಸ್ ಮೈದಾನಕ್ಕೆ ಹೋಗ್ತದೆ. ಇಲ್ಲಿ ಎಸ್ ಪಿ ಆಫೀಸ್ ಹಿಂದ್ಗಡೆ ಅಲ್ಲಿ ನ್ಯಾಯವಾದಿಗಳು ಇಂದು ಕ್ರಿಕೆಟ್ ಆಡ್ತಾ ಇದ್ರು. ನಿಮಗೆ ಗೊತ್ತಿರಬೇಕು, ಅವರು ಹೋರಾಟಕ್ಕೂ ಸಹಿ, ಸ್ನೇಹಕ್ಕೂ ಸಹಿ. ಹಾಗೆ ನಮ್ಮ ಧಾರವಾಡದ ನ್ಯಾಯವಾದಿಗಳು ಯಾವುದಕ್ಕೂ ಜಗ್ಗಲ್ಲ, ಅವರು ಡಕ್ಔಟ್ ಆಗಲ್ಲ, ಸಿಕ್ಸರೇ ಹೊಡಿತಾರೆ. ಅದಕ್ಕೆ ಸಾಕ್ಷಿ ಹೈಕೋರ್ಟ್. ಹೋರಾಟದಲ್ಲೂ ಸರಿ, ಆಟದಲ್ಲೂ ಸರಿ, ನ್ಯಾಯವಾದಿಗಳು ಜಬರ್ದಸ್ತಾಗಿ ಆಟ ಆಡ್ತಾ ಇದ್ದಾರೆ. ನೀವು ನೋಡಿದ್ರೆ ಗೊತ್ತಾಗ್ತದೆ. ಹಾಗೆ ಆ ಹುಮ್ಮಸ್ಸು ಹೆಂಗಿರುತ್ತೆ ಅಂತ ಹೇಳಿ ನಿಮ್ಗೆ ಗರುಡ ತೋರಿಸ್ತದೆ. ಹಾಗೆ ನಾಳೆ ಶುಭ ದಿನ ಅಂತ ಹೇಳ್ಬೋದು ಒಂದು ರೀತಿಯಿಂದ, ಸಂಡೇ ಕೂಡ. ಹಾಗೆ ವಿಶೇಷವಾಗಿ ಇಲ್ಲಿ ನ್ಯಾಯಾಧೀಶರು, ಜಡ್ಜಸ್ ಕೂಡ ನಾಳೆ ಇಲ್ಲಿ ಕ್ರಿಕೆಟ್ ಆಡ್ತಾರೆ. ಅದನ್ನು ಕೂಡ ಗರುಡ ತೋರಿಸ್ತದೆ. ಈಗ ಭಾಗ ಒಂದು ಅಂತ ನೀವು ತಿಳ್ಕೊಳ್ಳಿ, ನ್ಯಾಯವಾದಿಗಳ ಕ್ರಿಕೆಟ್ ಇದು. ನಾಳೆ ನ್ಯಾಯಾಧೀಶರ ಕ್ರಿಕೆಟ್ ಅಂತ ಹೇಳಿ ಭಾಗ ಎರಡರಲ್ಲಿ ತೋರಿಸ್ತೇವೆ. ಈಗ ನಿಮಗೆ ಯಾರು ಏನು ಮಾತಾಡ್ತಾರೆ, ಹಾಗೆ ಅವರ ಮುಖದಲ್ಲಿ ಎಷ್ಟು ಹುಮ್ಮಸ್ಸು ಇತ್ತು ಅಂತ ಹೇಳಿ ತೋರಿಸ್ಲಿಕ್ಕೆ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಬರ್ತೀರಲ್ಲ, ಬನ್ನಿ. ಸರ್, ಇವತ್ತು ಒಂದು ರೀತಿಯಿಂದ ಯುವಕರಾಗಿದ್ದೀರಿ, ನ್ಯಾಯಾಲಯದಲ್ಲಿ ದಿನ ಕೇಸ್ಗಳ ಜೊತೆ ಹೋರಾಟ ಮಾಡ್ತಾ ಇದ್ರಿ, ಇಂದು ಇವತ್ತು ಬ್ಯಾಟ್ ಬಾಲ್ ಜೊತೆ ಆಟ ಆಡ್ತಾಯಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇವತ್ತು ನಾವು ಧಾರವಾಡ ವಕೀಲ ಸಂಘದ ವತಿಯಿಂದ ಕ್ರಿಕೆಟ್ ಪಂದ್ಯಾವಳಿ ಏರ್ಪಾಡು ಮಾಡಿದ್ವಿ. ಜಿಲ್ಲಾ ಮಟ್ಟದ ಕ್ರೀಡಾ ಪಂದ್ಯಾವಳಿ, ಎಲ್ಲ ತಾಲೂಕಿನಲ್ಲ ಆಟಗಾರರು ಭಾಗವಹಿಸಿದ್ರು. ಕೇವಲ ವಕೀಲರು, ಅವರು ದಿನ ದಿನ ಕೇಸ್ ನಡೆಸಿ ಬೇಜಾರಾಗಿರ್ತದೆ. ಅವರಿಗೊಂದು ಮ್ಯಾನೇಜರ್ ಸಿಗಲಿ, ಅವರ ಆರೋಗ್ಯ ಉತ್ತಮವಾಗಿರಲಿ, ಕ್ರೀಡೆಗಳ ಮೂಲಕ ಆರೋಗ್ಯ ಉತ್ತಮವಾಗಿರಲಿ. ಈಗ ದವಾಖಾನೆಗೆ ಹೋಗಬೇಕು, ಹೋಗಿ ಖಾಲಿ ಪಾಟೆ ಇದೆ, ಆರೋಗ್ಯ ಹಾಳು ಮಾಡ್ಕೊಳ್ಳೋಕ್ಕಿಂತ ಆಟ ಆಡ್ಕೊಂತ ಇದ್ರೆ ದೇಹ ಸೃಷ್ಟಿ ದೇಹ ಗಟ್ಟಿಮುಟ್ಟಿ ಆಗಿರ್ತದೆ. ಅದಕ್ಕೆ ಎಲ್ಲರಿಗೂ ವಕೀಲರಿಗೆ ಉತ್ತೇಜನ ಕೊಡಲಿಕ್ಕೆ ನಾವು ಇದನ್ನು ಏರ್ಪಾಡು ಮಾಡ್ತೀವಿ. ಇದ್ರ ಜೊತೆಗೆ ಸಾಹೇಬರು ಕೂಡ ಆಟ ಆಡ್ತಾರೆ, ಜಡ್ಜಸ್ಗಳು ಕೂಡ ಆಟ ಆಡ್ತಾರೆ, ನಮ್ಮ ತಾಲೂಕು ಲೆವೆಲಿಂದ ಬಂದ ವಕೀಲರು ಕೂಡ ಆಟ ಆಡ್ತಾರೆ. ಇವತ್ತಿನ ಸಭೆಗೆ ನಮ್ಮ ಗೌರವಾನ್ವಿತ ಮುಖ್ಯ ನ್ಯಾಯ ಮುಖ್ಯ ಪ್ರಧಾನ ಜಿಲ್ಲಾ ಮತ್ತು ಸತ್ಯ ನ್ಯಾಯ ಶಾಂತಿ ಮೇಡಮ್ ಆಗಿ ಉದ್ಘಾಟನೆ ಮಾಡಿದ್ರು. ಅದೇ ಜೊತೆಗೆ ಧಾರವಾಡದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಧಾರವಾಡದ ಎಸ್ ಪಿ ಸಾಹೇಬರು ಕೂಡ ಇವತ್ತು ಮುಖ್ಯ ಅತಿಥಿಗಳು ಆಗಮಿಸಿದರು. ಆಮೇಲೆ ಅಲ್ಲದೆ ನಮ್ಮ ಹಿರಿಯ ವಕೀಲರಾದಂತಹ ವಿ ಡಿ ಕಾಂಬೆಡ್ಡಿ ಅವರು, ಆಮೇಲೆ ನಮ್ಮ ಆನಂದ್ ಕುಮಾರ್ ಮಧ್ಯಮ ಅವರು, ಎಲ್ಲರೂ ಕೂಡ ಇವತ್ತು ಸಭೆಯನ್ನು ಬಂದು ಎಲ್ಲರಿಗೂ ಸ್ಫೂರ್ತಿ ಕೊಟ್ಟರು. ಅಲ್ಲದೆ ನಗರದ ಎಲ್ಲ ನ್ಯಾಯಾಧೀಶರು ಕೂಡ ಬಂದಿದ್ದರು, ಅವರು ಕೂಡ ನಮಗೆ ಸ್ಫೂರ್ತಿ ಕೊಟ್ಟರು. ಈ ರೀತಿಯಾಗಿ ಕ್ರೀಡೆಗಳು ಆಡೋದ್ರಿಂದ ಎಲ್ಲ ನಮ್ಮ ವಕೀಲರ ಆರೋಗ್ಯ ಉತ್ತಮವಾಗಿರ್ತದೆ, ನಮ್ಮ ಎಲ್ಲರಿಗೆ ಸ್ಫೂರ್ತಿ ಕೊಡೋಣ ಅಂತ ಹೇಳಿ ನಾವು ರೀತಿಯಾಗಿ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದೀವಿ. ಅಲ್ಲದೆ ನಾವು ಇವತ್ತು 13 ತಂಡಗಳಲ್ಲಿ ಆಟ ಆಡಿಸ್ತಾ ಇದ್ದೀವಿ. ಪ್ರತಿಯೊಂದು ತಂಡಕ್ಕೆ ಒಂದು ನಾವು 6 ಓವರ್ ಕೊಡ್ತಾ ಇದ್ದೀವಿ, 8 ಓವರನ್ನು ಕೊಡ್ತಾ ಇದ್ದೀವಿ. 8 ಓವರಿಂದ ನಾವು ಯಾರು ಗೆದ್ದಿತ್ತಲ್ಲ ಅವರಿಗೆ ನಮ್ಮ ಫಸ್ಟ್ ಪ್ರೈಸು ಸೆಕೆಂಡ್ ಪ್ರೈಸ್ಗಳನ್ನೇ ನಮ್ಮ ಧಾರವಾಡ ವಕೀಲರ ಸಂಘದ ಹಿರಿಯ ಸದಸ್ಯರಾಗಿರ್ತಾಗ ವಿಡಿ ಕಾಂಬ್ರೆಡ್ಡಿ ಅವರು ಮತ್ತು ಮಧ್ಯಮ ಅವರು ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಬೆಸ್ಟ್ ಬಾಲು ಎಲ್ಲ ಪ್ರಶಸ್ತಿಗಳು ನಾವು ಕೊಡ್ತಾ ಇದ್ದೀವಿ. ಇದು ಅಲ್ಲದೆ ಮುಂದಿನ ದಿನಮಾನಗಳಲ್ಲಿ ಕೂಡ ನಮ್ಮ ವಕೀಲರ ಸಂಘದಿಂದ ನಮ್ಮ ಹೆಣ್ಮಕ್ಕಳ ವಕೀಲರಿಗೆ ಅವರಿಗೂ ಕೂಡ ಸಹವಾಗಿ ಆರಂಭಿಸ್ತೀವಿ, ಅವರಿಗೆ ಕೂಡ ಸ್ಫೂರ್ತಿದಾಯಕನ್ನು ಮಾಡ್ತೀವಿ ಅಂತ ನಾನು ಸಂಘದ ಹೇಳಿಕೊಳ್ತೇನೆ. ನಮ್ಮ ಜೊತೆಗೆ ಕೈಬಿಡಿಸಿ ಎಲ್ಲ ನಮ್ಮ ಕಾರ್ಯಕ್ರಮಗಳ ನೆರವಾಗಿರ್ತಕ್ಕಂಥ ನಮ್ಮ ಎಲ್ಲ ಭಾಳ ಜನ ವಕೀಲರನ್ನು ಪ್ರೋತ್ಸಾಹ ಮಾಡಿದರೆ, ಸಹಾಯಧನವನ್ನು ಮಾಡಿ ಸಹಾಯಧನವನ್ನು ಕೊಟ್ಟು ಪ್ರೋತ್ಸಾಹ ಮಾಡಿ ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಎಲ್ಲರೂ. ವರ್ಗೇಂದ್ರ ಕೂಡ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿಕೊಳ್ತೀನಿ. ನನ್ನ ಜೊತೆಗೆ ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರು, ನಮ್ಮ ಕಾರ್ಯದರ್ಶಿ ಅಂತ ಎಲ್ಲರ ಮಟ್ಟಿಯವರು, ಆಮೇಲೆ ಎಲ್ಲರೂ ಕೂಡಿ ನಾವು ಜೊತೆಯಾಗಿ ಕೆಲಸ ಮಾಡ್ತೀವಿ. ಎಲ್ಲರೂ ಹೆಜ್ಜೆ ಹೆಜ್ಜೆ ಹೇಳಿ, ಒಬ್ಬರು ಹೆಜ್ಜೆ ಎಣ್ಣೆ ಇಲ್ಲಿ ಒಬ್ಬರು ಹೆಜ್ಜೆ ಇಟ್ಟುಕೊಂಡು ಸರಿಯಾಗಿ ಕೆಲಸ ಮಾಡ್ತಿದ್ದೀವಿ. ಎಲ್ಲರಿಗೂ ಸ್ಫೂರ್ತಿ ಕೊಡೋಣ ಅಂತ ಹೇಳ್ಕೊಂಡು ಈ ಕ್ರಿಕೆಟ್ ಟೀಮನ್ನು ನಾವು ಏರ್ಪಾಡು ಮಾಡ್ತೀವಿ. ವಕೀಲ ಸಂಘ ಹಾಗೂ ನ್ಯಾಯಾಧೀಶರು ಒಳಗೊಂಡ ಕ್ರಿಕೆಟ್ ಪಂದ್ಯಾವಳಿಯನ್ನು ನಾವು 2 ದಿನ ಆಯೋಜನೆ ಮಾಡಿದ್ದೀವಿ. ಈ ಆಯೋಜನೆಗೆ ಧಾರವಾಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲೋಕೇಶ್ ಬೀರ್ ಎಲ್ಲ ಸರ್ ಕೂಡ ಆಗಮಿಸಿದ್ರು. ಇದು ಜಿಲ್ಲಾ ಮಟ್ಟದ ವಕೀಲರಿಗೆ ಒಂದು ಹೆಚ್ಚಿನ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಲಿ, ಪ್ರತಿದಿನ ಕೇಸ್ ನಡೆಸಿ ಪಕ್ಷಗಾರರ ಪಕ್ಷಗಾರನೊಂದು ನಾವು ಆಟದಲ್ಲಿ ಭಾಗವಹಿಸುವಂತಹ ಪರಿಸ್ಥಿತಿ ಇರುವುದಿಲ್ಲ. ಸ್ಟ್ರೆಸ್ ಕಡಿಮೆ ಆಗಲಿ ಅಂತ, ವಕೀಲರಿಗೆ ಪ್ರೆಸ್ ಸ್ವಲ್ಪ ಕಡಿಮೆ ಆಗಲಿ, ವಕೀಲರಿಗೆ ರೆಸ್ಟ್ ಅಂತ ಇರುವುದಿಲ್ಲ, ಅದಕ್ಕೆ ವಕೀಲರಲ್ಲಿ ಎಂಟರ್ಟೈನ್ಮೆಂಟ್ ಬರಲಿ, ವಕೀಲರು ಮತ್ತು ನ್ಯಾಯಾಧೀಶರು ಮತ್ತು ಪೊಲೀಸರ ನಡುವೆ ಸೌಹಾರ್ದಯುತವಾಗಿ ಕೆಲಸ ಮಾಡುವಂತಹ ಶಕ್ತಿ ಕೊಡಲಿ ಅಂತ ಎಲ್ಲರೂ ಕೂಡಿ ಇವತ್ತು ಈ ಪೊಲೀಸ್ ಗ್ರೌಂಡ್ನಲ್ಲಿ ಕ್ರೀಡೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕ್ರೀಡೆಗೆ ಎಲ್ಲರ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಧಾರವಾಡ ಜಿಲ್ಲಾ ಮಟ್ಟದ ಎಲ್ಲ ನವಲಗುಂದಾಗಲಿ, ಕಲಘಟಗಿಯಾಗಲಿ, ಕುಂದಗೋಳಾಗಲಿ, ಹುಬ್ಬಳ್ಳಿಯಾಗಲಿ, ಧಾರವಾಡದ ಜುಡಿಷಿಯಲ್ ನ್ಯಾಯಾಂಗದ ಒಂದು ಕ್ರಿಕೆಟ್ ಟೀಮು ಕೂಡ ಇದು ಭಾಗವಹಿಸಿದವ. ಇವತ್ತು 13 ಟೀಮ್ಗಳನ್ನು ಒಳಗೊಂಡ ಕ್ರಿಕೆಟ್ ಪಂದ್ಯಾವಳಿಯನ್ನು ಇವತ್ತು ಮತ್ತು ನಾಳೆ ನಾವು ಆಯೋಜನೆ ಮಾಡಿದ್ದೀವಿ. ವಕೀಲರಲ್ಲಿ ವಕೀಲರಿಗೆ ಒಂದು ವ್ಯಾಯಾಮ ಕೂಡ ಆಗುವಂಥ ವ್ಯವಸ್ಥೆ ನಮ್ಗೆ ಆಗಬೇಕು. ಯಾಕೆಂದರೆ ವಕೀಲರಿಗೆ ಪ್ರತಿದಿನ ಆಫೀಸು, ಕೋರ್ಟು ಇವೆರಡೇ ಮತ್ತು ಪಕ್ಷಿಯಾರ ಒಂದು ಜವಾಬ್ದಾರಿ ವಕೀಲರಲ್ಲಿ ಇರ್ತದೆ. ಆ ಜವಾಬ್ದಾರಿ ಸ್ವಲ್ಪ ಕಡಿಮೆ ಆಗಲಿ, ವಕೀಲರಿಗೆ ಸ್ವಲ್ಪ ಎಂಟರ್ಟೈನ್ ಬರಲಿ ಅಂತ
ಎರಡು ದಿನದ ಪಂದ್ಯ ಸರ್, ಇದು ಎರಡು ದಿನದ ಪಂದ್ಯ. ಪ್ರತಿಯೊಂದು ಒಂದು ಹೆಂಡ್ ಹೋಗ್ಬಿಟ್ಟಿರ್ತೀವಿ, ಎಲ್ಲ ಮುಖ್ಯರು ಸೌಭಾಗ್ಯ ಕೆಲಸ ಮಾಡ್ತಾರೆ, ಎಲ್ಲರೂ ಕೂಡ ಇದನ್ನ ವಯೋಜಿಸಿ ನಾಳೆ 8 ಗಂಟೆವರೆಗೆ ಆಟ ಆಡಿ ಸಾಯಂಕಾಲ ನಾವು ಪ್ರಯತ್ನಿಸಿ ಮಾಡ್ತೀವಿ. ನಾಳೆ ಫೈನಲ್ ನಾಳೆ 4:00 ಫೈನಲ್. ಓಕೆ, ಪ್ರತಿಯೊಂದು ಫಸ್ಟ್ ಪ್ರೈಸ್ ಕೂಡ ಸೆಕೆಂಡ್ ಪ್ರೈಸ್ ಕೊಟ್ಟಿದ್ದೀವಿ. ಎಷ್ಟು ವಕೀಲರು ಕೂಡ ಇದ್ರಲ್ಲಿ ತಂದಿದ್ದು ಕೆಲಸ ಮಾಡಿ ಕೋರ್ಟ್ನಲ್ಲಿ ಕೆಲಸ ಮಾಡುವಂಥ ವಕೀಲರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಎಲ್ಲ ಹಿರಿಯ ವಕೀಲರು, ಕಿರಿಯ ವಕೀಲರು, ನ್ಯಾಯಾಧೀಶರು, ಪೊಲೀಸ್ ಸಿಬ್ಬಂದಿಯವರು ಎಲ್ಲರೂ ಕೂಡಿ ಇದನ್ನು ಆಯೋಜನೆ ಮಾಡಿದ್ದೀವಿ. ಇಂಥ ಎಂಟರ್ಟೈನ್ಮೆಂಟ್ ಪ್ರತಿ ವರ್ಷ ಮಾಡ್ತಾ ಹೋಗ್ತೇವೆ ನಾವು ಅಂತ ಮಡ್ಡಿ ಸರ್. ಇಲ್ಲಿ ಯಾರು ಗೆದ್ದರು ವಕೀಲರು ಗೆದ್ದಂಗೆ ಅದೊಂದು ಸಂತೋಷ, ಎಲ್ಲರೂ ಸಂತೋಷ, ಎಲ್ಲರೂ ಗೆದ್ದಾರೆ ಗೆದ್ದಂಗೆ ಎಂಟರ್ಟೈನ್ಮೆಂಟ್ ಎಲ್ಲರೂ ಸಂತೋಷದಿಂದ ಆಡಬೇಕು. ಯಾರು ಗೆದ್ದರು ನಮ್ಮವರ ರೈಟ್.